ಹಾಯ್ ಹಲೋ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಇನ್ಶಾಟ್ನಲ್ಲಿ ಹೇಗೆ ಬ್ಯಾಕ್ಗ್ರೌಂಡ್ ನಾಯ್ಸನ್ನು ರಿಮೂವ್ ಮಾಡ್ಬೋದು, ಮತ್ತು ಇನ್ಶಾಟ್ ಅಂತ ಒಂದು ವಾಟರ್ ಮಾರ್ಕ್ ಬರುತ್ತೆ ಪಕ್ಕದಲ್ಲಿ, ನೀವು ಎಡಿಟ್ ಮಾಡಿರೋ ತಕ್ಷಣ ಅದನ್ನು ಯಾವ ಥರ ರಿಮೂವ್ ಮಾಡೋದು ಅಂತ ಎರಡು ವಿಚಾರಗಳನ್ನ ಸಿಂಪಲ್ ಆಗಿ ಹೇಳ್ತೀನಿ. ಇದಕ್ಕೆ ತುಂಬ ಮಂದಿ ಕಮೆಂಟ್ ಹಾಕಿದ್ರು, ಹೇಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ರಿಮೂವ್ ಮಾಡೋದು. ಯಾಕಂತ ಹೇಳಿದ್ರೆ ವ್ಲಾಗ್ ಮಾಡಬೇಕಾದ್ರೆ ಅಥವಾ ಮಾಹಿತಿ ಯಾವುದಾದ್ರೂ ಕೊಡೋ ವಿಡಿಯೋ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡು ನಾಯ್ಸು ತುಂಬ ಇರುತ್ತೆ. ವಾಹನದಾಗಲಿ ಮತ್ತು ಮನೆಯಲ್ಲಾದರೆ ಮಕ್ಕಳದಾಗಲಿ ಮತ್ತು ಬಿಲ್ಡಿಂಗ್ ಏನಾದರೂ ಆಗ್ತಾ ಇದ್ರೆ ಅದ್ರದ್ದು ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬ ಇರಿಟೇಟ್ ಮಾಡುತ್ತೆ. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ವಿಡಿಯೋದೊಂದು ಪರ್ಫೆಕ್ಷನ್ ಬರಲ್ಲ. ಅದಕ್ಕೆ ತುಂಬ ಮಂದಿ ಕೇಳಿದ್ರು ಬ್ಯಾಕ್ಗ್ರೌಂಡ್ ನಾಯ್ಸನ್ನು ಯಾವ ಥರ ರಿಮೂವ್ ಮಾಡೋದು ಅಂತ ಕೇಳಿದರು. ಮತ್ತು ಹೈಯೆಸ್ಟ್ ಕಮೆಂಟ್ ಬಂದಿರೋದು ಕೂಡ ಅದೇ ಥರ, ಇನ್ಶಾಟನ್ನು ವಾಟರ್ ಮಾರ್ಕನ್ನು ಯಾವ ಥರ ರಿಮೂವ್ ಮಾಡ್ಬೋದು ಅಂತೇಳಿ. ನಾನು ಇನ್ಶಾಟಲ್ಲಿ ಪರ್ಫೆಕ್ಟ್ ಆಗಿರೋ ವಿಡಿಯೋ ಮಾಡಿದೆ ಇದಕ್ಕಿಂತ ಮುಂಚೆ, ಯಾವ ಥರ ನಾನು ಎಡಿಟ್ ಮಾಡ್ತೇನೆ, ಯಾವ ಥರ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತೇನೆ, ಯಾವ ಥರ ಮ್ಯೂಸಿಕನ್ನು ಸೆಟ್ ಮಾಡ್ತೇನೆ ಅಂತೇಳಿ ಒಂದು ಫುಲ್ ಕಂಪ್ಲೀಟ್ ವಿಡಿಯೋ ಮಾಡಿದೆ ಇನ್ಶಾಟಲ್ಲಿ. ಅದನ್ನು ನೋಡಿಲ್ಲ ಅಂತ ಹೇಳಿದ್ರೆ ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಓಕೆ, ಇವಾಗ ಈ ಎರಡು ವಿಚಾರಗಳನ್ನು ಸಿಂಪಲಾಗಿ ಕೇವಲ ಎರಡೆರಡು ಸ್ಟೆಪ್, ದೊಡ್ಡ ಲಾಂಗ್ ಏನು ಬರಲ್ಲ ವಿಡಿಯೋ, ಸಿಂಪಲಾಗಿ ಹೇಳ್ಕೊಡ್ತೀನಿ. ಆದರೆ ನಂದು ಸ್ಕ್ರೀನ್ಗೆ ಹೋಗೋಣ. ಓಕೆ, ಹಾಯ್, ಇದು ನಂದು ಹೋಮ್ ಸ್ಕ್ರೀನ್. ಇಲ್ಲಿ ಬಂದರೆ ನಿಮಗೆ ಇನ್ಶಾಟ್ ಆ್ಯಪ್ ಕಾಣಿಸ್ಬೋದು. ಇದಕ್ಕೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಆಪ್ಷನ್ ಬರುತ್ತೆ, ವಿಡಿಯೋ, ಫೋಟೋ, ಕಾಲೇಜ್ ಅಂತೇಳಿ. ನಮಗೆ ಬೇಕಾಗಿರೋದು ವಿಡಿಯೋಗೆ ಕ್ಲಿಕ್ ಮಾಡಬೇಕು. ಫಸ್ಟ್ ಒನ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಇದು ಡ್ರಾಫ್ಟ್ಸ್, ಇದೆಲ್ಲ ನಾನು ಆಲ್ರೆಡಿ ಎಡಿಟಿಂಗ್ ಮಾಡಿರೋದು. ಇಲ್ಲಿ ನಿಮಗೆ ಕಾಣ್ಬೋದು 9 ಡ್ರಾಫ್ಟ್ಸ್ ಇದೆ, ಮತ್ತು ಇಲ್ಲಿ ತುಂಬ ವೀಡಿಯೋಸ್ ಎಲ್ಲ ಇದೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ನ್ಯೂಗೆ ಕ್ಲಿಕ್ ಮಾಡಬೇಕು. ಇಲ್ಲಿ ನ್ಯೂ ಆಪ್ಷನ್ ಇದೆ ಹಸಿರು ಬಣ್ಣದು, ಇದಕ್ಕೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ನಿಮ್ಮ ಗ್ಯಾಲರಿಯಲ್ಲಿರುವ ವೀಡಿಯೋಸ್ ಇಲ್ಲಿ ಶೋ ಆಗುತ್ತೆ. ಇವಾಗ ಇದರಲ್ಲಿ ನಾನು ಫಸ್ಟ್ ಏನಂತ ಹೇಳಿದರೆ ಶಾರ್ಟ್ ವಾಟರ್ ಮಾರ್ಕನ್ನು ಯಾವ ಥರ ರಿಮೂವ್ ಮಾಡುವುದು ಅಂತ ಹೇಳ್ಕೊಡ್ತೀನಿ. ಓಕೆ, ಮತ್ತು ಬ್ಯಾಕ್ಗ್ರೌಂಡ್ ನಾಯ್ಸ್ ಯಾವ ಥರ ರಿಮೂವ್ ಮಾಡೋದು. ಓಕೆ, ಫಸ್ಟ್ ಇವಾಗ ಒಂದು ವೀಡಿಯೋನ ಸೆಲೆಕ್ಟ್ ಮಾಡೋಣ. ಇಲ್ಲಿ ನೋಡಿ, ಇದು ನಿನ್ನೆ ಮಾಡಿರುವಂಥ ವೀಡಿಯೋ. ಹೀಗೆ ಸೆಲೆಕ್ಟ್ ಆದ ನಂತರ ಈ ಥರ ಬರುತ್ತೆ, ವೈಟ್ ಕಲರ್ ಬರುತ್ತೆ. ನಂತರ ಇಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ ಕೆಳಗಡೆ, ಇಲ್ಲಿ ರೈಟ್ ಮಾರ್ಕ್, ಇದಕ್ಕೆ ಕ್ಲಿಕ್ ಮಾಡಬೇಕು. ಹಸಿರು ಬಣ್ಣದ ರೈಟ್ ಮಾರ್ಕ್ಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಬಂತು. ಓಕೆ, ಇದು ನಂದು ವೀಡಿಯೋ, ನಾನು ನಿನ್ನೆ ಮಾಡಿರೋದು. 1 ನಿಮಿಷ 40 ಸೆಕೆಂಡ್ ಇದೆ. ಇಲ್ಲಿವಾಗ ಇದನ್ನು ನಾವು ಡೈರೆಕ್ಟ್ ಅಪ್ಲೋಡ್ ಮಾಡಿದರೆ, ಸೇವ್ ಮಾಡಿದ್ರೆ, ಎಲ್ಲ ವರ್ಕೆಲ್ಲ ಮಾಡಿ ಇಲ್ಲಿ ಸೇವ್ ಮಾಡಿದರೆ ಇಲ್ಲಿ ಇನ್ಶಾಟ್ ಅನ್ನೋ ವಾಟರ್ ಮಾರ್ಕ್ ಬಂದೇ ಬರುತ್ತೆ. ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ಬೋದು. ಇಲ್ಲಿ ಇನ್ಶಾಟ್, ಅದು ಇವಾಗ ಗೊತ್ತಾಗಲ್ಲ. ಅಪ್ಲೋಡ್ ಆದ ನಂತರ ಇಲ್ಲಿ ಇನ್ಶಾಟ್ ಅಂತ ಡಾರ್ಕಲ್ಲಿ ಬರುತ್ತೆ. ಅದು ಒಂದು ಸ್ಟ್ಯಾಂಡರ್ಡ್ ಕೊಡಲ್ಲ ನಮ್ಮ ವೀಡಿಯೋಗೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಏನಿಲ್ಲ, ಜಸ್ಟ್ ಈ ಇನ್ಶಾಟ್ ಅನ್ನೋ ಇದರ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು. ಇಲ್ಲಿ ನೋಡಿ ಇನ್ಶಾಟ್ ಅಂತ ಒಂದು ಆ್ಯಪ್ ಅಂತ ಇನ್ಶಾಟ್, ಅದಕ್ಕೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಬರುತ್ತೆ. ಇನ್ಶಾಟ್ 3 ಆಪ್ಷನ್ ಬರುತ್ತೆ, ರಿಮೂವ್, ವಾಟರ್ ಮಾರ್ಕ್ ಆ್ಯಂಡ್ ಆ್ಯಡ್ಸ್, ಇನ್ಶಾಟ್ ಪ್ರೋ, ಫ್ರೀ ರಿಮೂವ್, ಈ ಥರ ಬರುತ್ತೆ. ಇವಾಗ ನೀವು ಇದಕ್ಕೆ ಫ್ರೀ ರಿಮೂವ್ಗೆ ಕ್ಲಿಕ್ ಮಾಡಬೇಕು. 3ನೇ ಆಪ್ಷನ್ಗೆ ಫ್ರೀ ರಿಮೂವ್ಗೆ ಕ್ಲಿಕ್ ಮಾಡಿದ್ರೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅಡ್ವರ್ಟೈಸ್ಮೆಂಟನ್ನು ಸ್ಕಿಪ್ ಮಾಡಿದ್ರೆ ಆಯಿತು, ನಿಮ್ಮದು ಇನ್ಶಾಟ್ ವಾಟರ್ ಮಾರ್ಕ್ ಆಟೋಮ್ಯಾಟಿಕ್ಕಾಗಿ ರಿಮೂವ್ ಆಗುತ್ತೆ. ಇದಕ್ಕೆ ನಾನು ಇವಾಗ ಫ್ರೀ ರಿಮೂವ್ಗೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ಲೋಡ್ ಆಗುತ್ತೆ. ಕೆಲವೊಮ್ಮೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಕೆಲವೊಮ್ಮೆ ಬರಲ್ಲ. ಅಡ್ವರ್ಟೈಸ್ಮೆಂಟ್ ಬಂತು, ಇಲ್ಲಿ 20 ಸೆಕೆಂಡ್ ಅಥವಾ 30 ಸೆಕೆಂಡ್ ಇದು ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದನ್ನು ಜಸ್ಟ್ ನೀವು ಹೋಲ್ಡ್ ಮಾಡಬೇಕು, ಅಡ್ವರ್ಟೈಸ್ಮೆಂಟನ್ನು ನೋಡಬೇಕು. ಕ್ಲಿಕ್ ಮಾಡಿ ಅದು ರಿಮೂವ್ ಆಗುತ್ತೆ. ಇಲ್ಲಿ ನೋಡಿ ಇವಾಗ ಎಕ್ಸ್ ಮಾರ್ಕ್ ಬಂತು, ಇಲ್ಲಿ ರಿವಾರ್ಡ್ ಗ್ರ್ಯಾಂಟೆಡ್ ಅಂತ ಬಂತು. ರಿವಾರ್ಡ್ ಗ್ರ್ಯಾಂಟೆಡ್ ಅಂತ ಹೇಳಿದ್ರೆ ನಿಮ್ಮದು ರಿವಾರ್ಡ್ ಸಿಕ್ತು ಅಂತ. ಈಗ ಪ್ಲಸ್ ಬಟನ್ಗೆ ಕ್ಲಿಕ್ ಮಾಡಬೇಕು. ಓಕೆ, ಇವಾಗ ನೋಡಿ ಇಲ್ಲಿ ವಾಟರ್ ಮಾರ್ಕ್ ಆಟೋಮ್ಯಾಟಿಕ್ಕಾಗಿ ರಿಮೂವ್ ಆಗಿದೆ. ಇವಾಗ ನೀವು ವೀಡಿಯೋನ ಎಕ್ಸ್ಪೋರ್ಟ್ ಮಾಡಿದ್ರು ಕೂಡ ನಿಮಗೆ ವಾಟರ್ ಮಾರ್ಕ್ ಕಾಣಿಸಲ್ಲ. ಇಲ್ಲಿ ನೋಡಿ ಫುಲ್ ವೀಡಿಯೋ ನೋಡಿದ್ರು ಕೂಡ ಎಲ್ಲೂ ವಾಟರ್ ಮಾರ್ಕ್ ಇಲ್ಲ. ಓಕೆ, ಇವಾಗ ಅದೊಂದು ಕ್ಲಿಯರ್ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. ಅದರ ಬಗ್ಗೆ ಕ್ಲಿಯರ್ ಪಿಕ್ಚರ್ ಸಿಕ್ಕಿರುತ್ತೆ. ಏನಿಲ್ಲ, ಇನ್ಶಾಟ್ ಅಂತ ಒಂದು ಇಲ್ಲಿ ವಾಟರ್ ಮಾರ್ಕ್ ಇರುತ್ತೆ. ವಾಟರ್ ಮಾರ್ಕ್ ಮೇಲೇ ಕ್ಲಿಕ್ ಮಾಡಿದ್ರೆ ಫ್ರೀ ರಿಮೂವ್ ಅಂತ ಬರುತ್ತೆ. ಫ್ರೀ ರಿಮೂವ್ಗೆ ಕ್ಲಿಕ್ ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅಡ್ವರ್ಟೈಸ್ಮೆಂಟ್ ಆದ ನಂತರ ಅಲ್ಲಿ ಬ್ಲ್ಯಾಕ್ ಎಕ್ಸ್ ಮಾರ್ಕ್ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ನಿಮ್ಮದು ಇನ್ಶಾಟ್ ಇದು ವಾಟರ್ ಮಾರ್ಕ್ ಆಟೋಮ್ಯಾಟಿಕ್ಕಾಗಿ ರಿಮೂವ್ ಆಗಿರುತ್ತೆ. ಎರಡನೇ ಹೈಯೆಸ್ಟ್ ಕೇಳಿರೋ ಕ್ವಶನ್ ಏನಂತ ಹೇಳಿದ್ರೆ ಹೌ ಟು ರಿಮೂವ್ ಬ್ಯಾಕ್ಗ್ರೌಂಡ್ ನಾಯ್ಸ್ ಅಂತ. ಇವಾಗ ಈ ಥರ ನೀವು ವಿಡಿಯೋವನ್ನು ಸೆಲೆಕ್ಟ್ ಮಾಡಿದ್ದೀರಿ. ಓಕೆ, ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ತುಂಬ ಆಪ್ಷನ್ ಬರುತ್ತೆ ನೋಡಿ. ಇಲ್ಲಿ ಈ ಸೆಕ್ಷನಲ್ಲಿ ತುಂಬ ಆಪ್ಷನ್ ಬರುತ್ತೆ. ಇದನ್ನು ಸ್ಕ್ರೋಲ್ ಮಾಡಬೇಕು. ಓಕೆ, ಸ್ಕ್ರೋಲ್ ಮಾಡಿ ಈ ಥರ ಎಳ್ಕೊಂಡ್ರೆ ಇಲ್ಲಿ ನೋಡಿ ವಾಲ್ಯೂಮ್ ಇದು ಆಪ್ಷನ್ ಇದೆ, ವಾಲ್ಯೂಮ್. ಓಕೆ, ವಾಲ್ಯೂಮ್ ಇದು ಆಪ್ಷನ್ ಇದೆ. ಈ ವಾಲ್ಯೂಮ್ ಆಪ್ಷನ್ಗೆ ಕ್ಲಿಕ್ ಮಾಡಬೇಕು. ವಾಲ್ಯೂಮ್ ಇದು ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ವಾಲ್ಯೂಮ್ ಜಾಸ್ತಿ ಬೇಕು ಅಂತ ಹೇಳಿ ಆದರೆ ಇದನ್ನು ಜಾಸ್ತಿ ಮಾಡ್ಕೋಬೇಕು. ಓಕೆ, ಫುಲ್ ಕೊಟ್ಟಿರ್ತೇನೆ, ಯಾಕಂತ ಹೇಳಿದ್ರೆ ಅವಾಗ ಕ್ಲಿಯರ್ ಕೇಳಿಸುತ್ತೆ. ಫುಲ್ ಕೊಟ್ಟಿರ್ತೀನಿ ಯಾವಾಗಲೂ. ಕೊಟ್ಟು
ರೈಟ್ ಮಾರ್ಕ್ ಅಂತ ಇಲ್ಲಿ ರೈಟ್ ಮಾರ್ಕ್ ಇದೆ, ಇದಕ್ಕೆ ಕೊಡ್ತೇನೆ. ಓಕೆ, ರೈಟ್ ಮಾರ್ಕ್ ಹೊಡಿತೀನಿ. ವಾಪಸ್ ಈ ಥರ ಆಯಿತಾ? ಈ ಥರ ಆದ ನಂತರ ಏನು ಮಾಡಬೇಕು ಅಂತಂದರೆ ವಾಪಸ್ ಇಲ್ಲೇ ಬರಬೇಕು, ಈ ವಾಲ್ಯೂಮ್ ಬಟನ್ಗೆ ಕ್ಲಿಕ್ ಮಾಡಬೇಕು. ಇಲ್ಲೊಂದು ಆಪ್ಷನ್ ಇದೆ, ಡಿನಾಯ್ಸ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ. ಇಲ್ಲೊಂದು ಆಪ್ಷನ್ ಡಿನಾಯ್ಸ್. ಇದು ಆ್ಯಕ್ಚುಲಿ ನಿಮ್ಮದು ಬ್ಯಾಕ್ಗ್ರೌಂಡ್ ವಾಯ್ಸನ್ನು, ಬ್ಯಾಕ್ಗ್ರೌಂಡ್ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಅದನ್ನು ರಿಮೂವ್ ಮಾಡುತ್ತೆ. ಓಕೆ, ಅದಕ್ಕೆ ಕ್ಲಿಕ್ ಮಾಡಬೇಕು. ಡಿನಾಯ್ಸ್ ಆಯಿತಾ? ಡಿನಾಯ್ಸ್ಗೆ ಸೆಲೆಕ್ಟ್ ಮಾಡಿದೆ ನಾನು. ಡಿನಾಯ್ಸ್ಗೆ ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲೊಂದು ರೈಟ್ ಇದೆ, ವಾಪಸ್ ರೈಟಿಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಕ್ಲಿಯರ್ ಆಗಿರುತ್ತೆ. ಅಂದರೆ ಫುಲ್ಲೋಗಿರಲ್ಲ, ಆದರೂ ಒಂದು 100% ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ನಿಮ್ಮದೊಂದು 60-70% ಬ್ಯಾಕ್ಗ್ರೌಂಡ್ ನಾಯ್ಸ್ ರಿಮೂವ್ ಆಗಿರುತ್ತೆ. ಒಂದು 30% ಆದರೂ ಇರುತ್ತೆ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗಿರ್ಬೋದು. ಕ್ಲಿಯರ್ ಆಗಿರುತ್ತೆ. ಓಕೆ, ಅಷ್ಟೇ. ಎರಡೇ ಸ್ಟೆಪ್ಪು. ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ವೀಡಿಯೋ ಇದ್ದರೆ, ಡಿಸ್ಟರ್ಬೆನ್ಸ್ ಎಲ್ಲ ಆದರೆ ಈ ಯಾರು ಆಡಿಯನ್ಸ್ ನಿಮ್ಮ ವೀಡಿಯೋಸನ್ನು ನೋಡಲ್ಲ, ಆದಷ್ಟು ಬ್ಯಾಕ್ಗ್ರೌಂಡ್ ನಾಯ್ಸನ್ನು ಕಮ್ಮಿ ಮಾಡೋಕ್ಕೆ ನೋಡಿ. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಹಾಗಾದರೆ ಇದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಅನೇಬಲ್ ಮಾಡಿ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಮುಂದೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳು ನಿಮಗೆ ಮೊದಲು ತಲುಪಲಿಕ್ಕೆ ಬೇಕಾಗಿ ಬೆಲ್ ಐಕನನ್ನು ಅನೇಬಲ್ ಮಾಡಿ ಇಟ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್. ಸಿ ಯು.